ಅಟ್ರಾಸಿಟಿ ಜೀವ ಬೆದರಿಕೆ ಕೇಸ್ನಲ್ಲಿ ಶಾಸಕ ಮುನಿರತ್ನ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಕಸ್ಟಡಿಗೆ ನೀಡಿದ ಬಳಿಕ ಮುನಿರತ್ನ ಮೌನಕ್ಕೆ ಜಾರಿದ್ದಾರೆ. ಬೆಳಿಗ್ಗೆ 10 ಗಂಟೆಯಿಂದ ಬಿಜೆಪಿ ಶಾಸಕ ಮುನಿರತ್ನ ವಿಚಾರಣೆ ಆರಂಭ ಆಗುತ್ತೆ. ಪೊಲೀಸ್ ಕಸ್ಟಡಿಗೆ ಈಗಾಗಲೇ ಕೊಡಲಾಗಿದೆ. 2 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಟ್ಟ ಮೇಲೆ ಮುನಿರತ್ನ ಮೌನಕ್ಕೆ ಜಾರಿದ್ದಾರೆ. ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ಬಿಜೆಪಿ ಶಾಸಕ ಮುನಿರತ್ನ ಇದ್ದಾರೆ. 2 FIR ಸಂಬಂಧ ಪೊಲೀಸರು ವಿಚಾರಣೆಯನ್ನು ನಡೆಸುತ್ತಾರೆ. ಇವತ್ತು ಕೂಡ ACP ಪ್ರಕಾಶ್ ಅವರ ನೇತೃತ್ವದಲ್ಲಿ ವಿಚಾರಣೆ ನಡೆಯುತ್ತೆ. ಅಟ್ರಾಸಿಟಿ ಜೀವ ಬೆದರಿಕೆ ಕೇಸ್ಗಳ ಸಂಬಂಧ ಪ್ರಶ್ನೆಗಳ ಸುರಿಮಳೆ ಗೈಯಲಾಗುತ್ತೆ. ಆಡಿಯೋದ ಮದರ್ ಡಿವೈಸ್ ಅನ್ನು ತನಿಖಾಧಿಕಾರಿಗಳು ಕೇಳಿದ್ದಾರೆ. ಇವತ್ತು ಮದರ್ ಡಿವೈಸ್ ಪೊಲೀಸರ ಕೈ ಸೇರೋ ಸಾಧ್ಯತೆ ಇದೆ. ಮದರ್ ಡಿವೈಸ್ ಅಂತಂದ್ರೆ ಆಡಿಯೋ ಮೂಲವಾಗಿ ರೆಕಾರ್ಡ್ ಆಗಿದ್ದು ಯಾವ ಫೋನಲ್ಲಿ ಮೊತ್ತ ಮೊದಲ ಬಾರಿಗೆ ಶೇರ್ ಆಗಿ ನನ್ನ ಫೋನಲ್ಲಿ ಇದ್ರೆ ಅದಲ್ಲ ಮದರ್ ಡಿವೈಸ್. ಯಾವ ಫೋನಲ್ಲಿ ರೆಕಾರ್ಡ್ ಮಾಡಲಾಗಿದೆ ಆ ಮದರ್ ಡಿವೈಸ್. ಸೊ ಅದೇ ಆಡಿಯೋ ಮುಂದಿಟ್ಕೊಂಡು ವಿಚಾರಣೆ ನಡೆಯುತ್ತೆ. ದೂರುದಾರರ ಬಳಿ ಆಡಿಯೋದ ಮದರ್ ಡಿವೈಸ್ ಅನ್ನು ಹಾಕಿ ಕೇಳಿದ್ದಾರೆ. ಮುನಿರತ್ನ ಆಡಿಯೋ ಸ್ಯಾಂಪಲ್ ಅನ್ನು ಕೂಡ ಪೊಲೀಸರು ಪಡೆದಿದ್ದಾರೆ. ದೂರರಾಜ ಚಲುವರಾಜು ಆಡಿಯೋ ಸ್ಯಾಂಪಲ್ ಕೂಡ ಕಲೆಕ್ಟ್ ಆಗಿದೆ. ಇಬ್ಬರು ಆಡಿಯೋ ಸ್ಯಾಂಪಲ್ ಅನ್ನು ಮದರ್ ಡಿವೈಸ್ ಅನ್ನು FSLಗೆ ರವಾನೆ ಮಾಡ್ತಾರೆ. ವಾಯ್ಸ್ ಟೆಸ್ಟಿಂಗ್ ಮ್ಯಾಚಿಂಗ್ ನಡೆಯುತ್ತೆ. ಇಬ್ಬರು ಆಡಿಯೋ ಸಂಬಂಧ ಸಾಲು ಸಾಲು ಪ್ರಶ್ನೆಗಳನ್ನು ಪೊಲೀಸರು ಕೇಳ್ತಾರೆ. ಸಂದರ್ಭ, ಬೆದರಿಕೆ ಹಾಕಿದ ನಿಜಾನ, ಯಾವ ವಿಚಾರಕ್ಕೆ ಬೆದರಿಕೆ ಹಾಕಿದ್ರಿ, ಈ ಬೆದರಿಕೆ ಹಾಕಿದ್ದನ್ನು ರೆಕಾರ್ಡ್ ಮಾಡಿದ್ ಯಾವಾಗ, ದೂರದಾರ ನಿಮ್ಗೆ ಹೇಗೆ ಪರಿಚಯ, ದೂರದಾರ ನಿಮ್ಮನ್ನೇನಾದರೂ ಸಂಪರ್ಕ ಮಾಡಿದ್ರ, ನಿಮ್ಮಿಬ್ಬರ ನಡುವೆ ಏನಾದರೂ ವ್ಯವಹಾರ ಆಗಿತ್ತ, ನಿಮ್ಮಿಬ್ಬರ ನಡುವೆ ಫೋನ್ ಸಂಪರ್ಕ ಇತ್ತ, ನೀವು ಲಾಸ್ಟ್ ಭೇಟಿಯಾಗಿದ್ದು ಯಾವಾಗ, ಇದೆಲ್ಲ ಸಾಂದರ್ಭಿಕ ಪ್ರಶ್ನೆಗಳು. ಸಾಮಾನ್ಯವಾಗಿ ಇಂಥ ಪ್ರಕರಣಗಳು ಬಂದಾಗ ಬೇಸಿಕ್ ಪ್ರಶ್ನೆಗಳು ಇವುಗಳು. ಬೆದರಿಕೆ ಹಾಕಿದ್ದಾರೆ ಅನ್ನುವ ಆರೋಪ ಅದು ಹೌದಾ ಅಲ್ವಾ, ಹೌದು ಅಂತಂದರೆ ಯಾವ ವಿಚಾರಕ್ಕೆ ಬೆದರಿಕೆ ಹಾಕಿರೋದು, ರೆಕಾರ್ಡ್ ಮಾಡ್ಕೊಂಡಿದ್ದು ಹಾಗೆ ಯಾವಾಗ, ಹಾಗಾದರೆ ನೀವು ಭೇಟಿಯಾಗಿದ್ದಿರಿ, ಯಾವಾಗ ಭೇಟಿಯಾಗಿದ್ದೀರಿ, ಭೇಟಿಯಾಗಿದ್ದೀರಿ ಅಂತಂದ್ರೆ ನಿಮ್ಮಿಬ್ಬರಿಗೆ ಪರಿಚಯ ಇದೆ, ಯಾವಾಗ ಪರಿಚಯ, ಯಾವತ್ತಿಂದ ಪರಿಚಯ, ಯಾವ್ಯಾವ ವಿಚಾರಕ್ಕೆ ಪರಿಚಯ, ಯಾವ ರೀತಿ ಪರಿಚಯ, ಏನು ಬರೀ ಸ್ನೇಹ ಸಂಬಂಧ ಅಷ್ಟೇನಾದ್ರು ಅಥವಾ ಅದರಲ್ಲಿ ವ್ಯವಹಾರಿಕ ಪರಿಚಯ ಏನಾದರೂ ಇದೆಯಾ, ವ್ಯಾವಹಾರಿಕ ಸಂಬಂಧ ಏನಾದರೂ ಇದೆಯಾ ಅನ್ನುವ ಬಹುತೇಕ ಎಲ್ಲ ಪ್ರಶ್ನೆಗಳು. ಜೊತೆಗೆ ವ್ಯಾವಹಾರಿಕ ಸಂಬಂಧ ಇದೆ ಅಂತಲೇ ಇಟ್ಕೊಳ್ಳಿ. ಫೋನ್ ಸಂಪರ್ಕ ಇದೆಯಾ, ಅವ್ರ ಮೊಬೈಲ್ ನಂಬರ್ ಥ್ರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರಾ, ಅವರ ಕಾಂಟ್ಯಾಕ್ಟ್ ಡೀಟೇಲ್ ಅಥವಾ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ನೀವು ಇದ್ದೀರಾ, ಇವೆಲ್ಲವನ್ನು ಚೆಕ್ ಮಾಡಿದ್ರು, ಇವೆಲ್ಲವನ್ನು ಕೇಳ್ತಾರೆ ಇವತ್ತು ಪೊಲೀಸರು. ಹಾಗಾಗಿ ಮುನಿರತ್ನ ಅವರ ವಿಚಾರಣೆ ಇವತ್ತು ಬೆಳಿಗ್ಗೆ 10 ಗಂಟೆಗೆ ಆರಂಭ ಆಗುತ್ತೆ. ಅಟ್ರಾಸಿಟಿ ಕೇಸು, ಅದ್ರ ಜೊತೆಗೆ ಆ ಆಡಿಯೋ ಕೇಳಿಸ್ಕೊಂಡ್ರೆ ಅದು ನಿಮ್ಮ ಮುಂದೆ ಪ್ಲೇ ಮಾಡೋದಕ್ಕೂ ಕೂಡ ಸಾಧ್ಯವಿಲ್ಲದೇ ಇರುವ ಕೆಟ್ಟ ಕೆಟ್ಟ ಭಾಷೆಯನ್ನು ಬಳಕೆ ಮಾಡಲಾಗಿದೆ. ಆ ಇಡೀ ಆಡಿಯೋನಲ್ಲಿ ನೀವು ಅದಕ್ಕೆ ಬೀಪ್ ಹಾಕೊಂಡು ಕೂತ್ಕೊಂಡ್ರೆ ಸರಿಸುಮಾರು 30-40 ಸೆಕೆಂಡ್ ಆಡಿಯೋದಲ್ಲಿ ಅಷ್ಟು ಬೀಪೇ ಇರುತ್ತೆ. ಏನು 2-3 ಸೆಕೆಂಡು ಬೀಪ್ ಇಲ್ಲದೆ ಕೇಳಿಸ್ಕೋಬೋದು. ಉಳಿದಂತೆ ಕಂಪ್ಲೀಟಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಲಾಗಿದೆ, ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಬಯಲಾಗಿದೆ. ಆ ಆಡಿಯೋ ಯಾರದ್ದು, ಅದು ಮುನಿರತ್ನ ಅವರದ್ದೇನಾ, ಎದುರುಗಡೆ ಮಾತಾಡಿರೋದು ಈ ದೂರುದಾರ ಚಲುವರಾಜುನೇನಾ, ಇಬ್ಬರ ವಾಯ್ಸ್ ಸ್ಯಾಂಪಲನ್ನು FSLಗೆ ಕಳಿಸ್ತಾರೆ. ಮದರ್ ಡಿವೈಸು, ಆ ಒರಿಜಿನಲ್ ರೆಕಾರ್ಡಿಂಗು, ಇವೆಲ್ಲದರ ಟೆಸ್ಟಿಂಗ್ ನಡೆಯುತ್ತೆ.